ಹಳ್ಳಿಗಳಿಂದನೇ ಎಲ್ಲ ಕೆಲಸಗಳನ್ನ ಮಾಡಬಹುದು ಅನ್ನೋದು ಕೊರೋನಾ ಕಾಲದಲ್ಲಿ ಸಾಬೀತಾಗಿದೆ. ಆದರೆ ಇಲ್ಲೊಬ್ರು ಕೊರೋನಾಕ್ಕಿಂತಲೂ ಬಹಳ ಮುಂಚೆಯೇ ಹಳ್ಳಿಗಳಲ್ಲಿದ್ದು ಬೇಕಾದ್ದನ್ನ ಸಾಧಿಸಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಪಶ್ಚಿಮ ಘಟ್ಟಗಳ ತಪ್ಪಲಲ್ಲಿರೋ ತೆಂಕಾಸಿ ಅನ್ನೋ ಹಳ್ಳಿಯೊಂದರಲ್ಲಿ ಕೂತು ಜಾಗತಿಕ ಮಟ್ಟದ ಕಂಪನಿಯೊಂದನ್ನ ಯಶಸ್ವಿಯಾಗಿ ಮುನ್ನಡೆಸ್ತಿದ್ದಾರೆ. ಜೋಹೋ ಅನ್ನೋ ಸಾಫ್ಟ್ವೇರ್ ಕಂಪನಿಯೊಂದನ್ನು ಕಟ್ಟಿ ಹಳ್ಳಿಯಲ್ಲೇ ಕೂತು ಬೇರೆ ಬೇರೆ ದೇಶದಲ್ಲಿರುವ ಗ್ರಾಹಕರಿಗೆ ಗುಣಮಟ್ಟದ ಸೇವೆಯನ್ನು ಕೊಡ್ತಿದ್ದಾರೆ. ಇವರ ಹೆಸರು ಶ್ರೀಧರವೆಂಬು. ದೊಡ್ಡ ದೊಡ್ಡ ಕಂಪನಿಗಳನ್ನು ಹುಡುಕಿ ಮೆಟ್ರೋಪಾಲಿಟನ್ ಸಿಟಿ ಸೇರಿ ಆಧುನಿಕತೆಯ ಸೋಗಿನಲ್ಲಿ ಹಳ್ಳಿಯ ಉತ್ಕೃಷ್ಟ ಜೀವನವನ್ನು ಮರೀತಾ ಇರೋ ನಮ್ಮ ಸೋ ಕಾಲ್ಡ್ ಯಂಗ್ಸ್ಟರ್ಸ್ಗಳಿಗೆ ಹಳ್ಳಿಯಲ್ಲೇ ಕೂತು ಬಹುದೊಡ್ಡ ಕಂಪನಿಯೊಂದನ್ನು ಕಟ್ಟಿರೋ ಇವರು ರೋಲ್ ಮಾಡೆಲ್ ಅಂದರೆ ತಪ್ಪಲ್ಲ. ತಮಿಳುನಾಡಿನ ತಂಜಾವೂರಲ್ಲಿ ಹುಟ್ಟಿರೋ ಇವರು IIT ಮದ್ರಾಸ್ನಲ್ಲಿ ಇಂಜಿನಿಯರಿಂಗ್ ಮುಗಿಸಿ ನ್ಯೂಜೆರ್ಸಿ ಯೂನಿವರ್ಸಿಟಿಯಿಂದ MS ಮತ್ತು PhD ತಗೊಂಡ್ರು. ಅಮೆರಿಕಾದ ಸ್ಯಾಂಡಿಯಾಗೋದಲ್ಲಿ ಕ್ವಾಲ್ಕಮ್ ಕಂಪನಿಯಲ್ಲಿ ವೈರ್ಲೆಸ್ ಇಂಜಿನಿಯರ್ ಆಗಿ ಕೆಲವು ವರ್ಷಗಳ ಕಾಲ ಕೆಲಸ ಮಾಡಿದ್ರು. ನಂತರ 1996 ತಮಿಳುನಾಡಿನ ಮತಲಾಂಪರೈ ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಕಂಪನಿಯೊಂದನ್ನು ಸ್ಥಾಪನೆ ಮಾಡಿದ್ರು. ಅದೀಗ ಜೋಹೋ ಕಾರ್ಪೊರೇಷನ್ ಲಿಮಿಟೆಡ್ ಅನ್ನೋ ಹೆಸರಲ್ಲಿ ಜಗತ್ತಿಗೆ ಪರಿಚಿತ. ಈ ಕಂಪನಿಯ ಹೆಡ್ ಆಫೀಸ್ ಇರೋದು ಒಂದು ಸಣ್ಣ ಹಳ್ಳಿಯಲ್ಲಿ, ಜೊತೆಗೆ ಅವುಗಳ ಬ್ರಾಂಚ್ ಆಫೀಸ್ ಕೂಡ ಇರೋದು ಪುಟ್ ಪುಟ್ಟ ಹಳ್ಳಿಗಳಲ್ಲೇ. ಸುಮಾರು ಒಂದು 15-20 ಬ್ರಾಂಚ್ ಆಫೀಸ್ಗಳಿದ್ದಾವೆ. ಒಂದು ಸಾಧಾರಣ ಹಳ್ಳಿಯಿಂದ ಶುರು ಮಾಡಿರೋ ಇವರ ಆಸ್ತಿ ಅಮೆರಿಕಾದ ಫೋರ್ಬ್ಸ್ ವರದಿ ಮಾಡಿರೋ ಪ್ರಕಾರ $2.5 billion. ಇತ್ತೀಚೆಗೆ ತಮ್ಮ ಟ್ವಿಟರ್ ಅಲ್ಲಿ ತಮ್ಮ ಹೊಸ ಕಚೇರಿಯ ಫೋಟೋ ಒಂದನ್ನ ಅವರು ಹಂಚಿಕೊಂಡಿದ್ದಾರೆ. ಅದನ್ನ ನೋಡಿದ್ರೆ ಈ ಗುಡಿಸಲೊಳಗಡೆ ಇಷ್ಟು ದೊಡ್ಡ ಕಂಪನಿನ ಅಂತ ನೀವು ಖಂಡಿತ ಮುಗ್ಮುರಿತೀರ. ಹೌದು, ಅವರ ಆಫೀಸಲ್ಲಿ 3-star ಫೆಸಿಲಿಟಿಗಳಿಲ್ಲ, ಬದಲಾಗಿ ಮಣ್ಣಿಂದ ಕಟ್ಟಿರೋ ಗೋಡೆಗಳಿದ್ದಾವೆ. ಹೆಂಚು ಸೋಗೆ ಸುಣ್ಣ ಬಳ್ಕೊಂಡಿರೋ ಈ ಆಫೀಸು ಬೇಸಿಗೆಯಲ್ಲಿ ಕೂಡ ನ್ಯಾಚುರಲ್ ಆಗೇ ತಂಪಾಗಿರುತ್ತೆ ಅಂತ ಹೇಳ್ತಾರೆ ವೆಂಬು. ಇವರು ಬ್ರಾಂಚ್ ಆಫೀಸ್ಗಳು ಅಷ್ಟೇ, ಯಾವುದೋ ತೋಟದ ಎದುರುಗಡೆ ಸ್ವಚ್ಛಂದವಾಗಿರೋ ಹಸಿರಿನ ಮಧ್ಯೆ ಇದೆ. ಓಪನ್ ಕಾನ್ಫರೆನ್ಸ್ ರೂಮ್, ನ್ಯಾಚುರಲ್ ಬೋರ್ಡಿಂಗ್ ರೂಮ್ ಎಲ್ಲವೂ ಇದೆ. ವ್ಯಾಪಕವಾಗಿ ಬೆಳೀತಾ ಇರೋ ಶಹರಗಳು ಎದುರಿಸ್ತಾ ಇರುವಂತಹ ಗಂಭೀರ ಸಮಸ್ಯೆಗಳ ಮಧ್ಯೆ ಒತ್ತಡದ ಜೀವನ ನಡೆಸೋದಕ್ಕಿಂತ ಹಳ್ಳಿಗಳ ಪ್ರಶಾಂತ ವಾತಾವರಣದಲ್ಲಿ ಕೆಲಸ ಮಾಡೋದು ಸುಖ ಕೊಡುತ್ತೆ. ದೇಹಕ್ಕೂ ಒಳ್ಳೇದು, ಕೆಲಸಕ್ಕೂ ಒಳ್ಳೇದು, ಕಂಪನಿಗೂ ಒಳ್ಳೇದು ಅಂತಾರೆ ಶ್ರೀಧರ್ವೆಂಬು. ಬೆಳಿಗ್ಗೆ ಎದ್ದು ಒಂದು ವಾಕ್ ಮಾಡಿ ಸುತ್ತಮುತ್ತ ಇರೋ ಹಳ್ಳಿಯ ಆಸಕ್ತ ಯುವಕರನ್ನ ಸೇರಿಸಿಕೊಂಡು ಅವರಿಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಬಗ್ಗೆ ಬಾಯಿ ಪಾಠ ಮಾಡಿ 100+ ಇಂಜಿನಿಯರ್ಗಳನ್ನ ತಯಾರು ಮಾಡಿದ್ದಾರೆ. ಇವ್ರ ಕಂಪನಿಲಿರೋ 20% ಇಂಜಿನಿಯರ್ಗಳು ಇಂಥವ್ರೇ. ಇವ್ರು ಯಾರು ದೊಡ್ಡ ದೊಡ್ಡ ರೆಪ್ಯೂಟೆಡ್ ಕಾಲೇಜ್ಗಳಿಂದ ಪದವಿ ಪಡೆದಿರೋರಲ್ಲ. ಇದನ್ನ ಬಿಟ್ಟು ಚಿಕ್ಕ ಮಕ್ಕಳಿಗೆ ಅಂತಾನೆ ಇನ್ಫಾರ್ಮಲ್ ಎಜುಕೇಶನ್ ಕೊಡೋದ್ರ ಜೊತೆಗೆ ಇನ್ನು 10+ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಇವರು ಸಾಧನೆಯನ್ನ ಗಮನಿಸಿ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವ ಕೊಟ್ಟಿದೆ. ಜೊತೆಗೆ ಅವರನ್ನು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರಿ ಬೋರ್ಡ್ಗೆ ಕೂಡ ನೇಮಿಸ್ಕೊಂಡಿದೆ. ಹಳ್ಳಿಗಳಿಂದ ಬಂದವರಿಗೆ ಏನೂ ಗೊತ್ತಿಲ್ಲ, ಹಳ್ಳಿಲಿದ್ರೆ ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ಆ ಸೌಲಭ್ಯ ಇಲ್ಲ ಈ ಸೌಲಭ್ಯ ಇಲ್ಲ ಅಂತ ದೂರ್ತಾ ಹಳ್ಳಿಯ ಜೀವನವನ್ನು ಕೀಳಾಗಿ ಕಾಣೋ ಎಲ್ರಿಗೂ ಶ್ರೀಧರ್ ವೆಂಬು ಎನ್ನೋ ಹಳ್ಳಿಯಲ್ಲಿರೋ ವರ್ಲ್ಡ್ ಕ್ಲಾಸ್ ಉದ್ಯಮಿ ಮಾಡಿ ತೋರಿಸಿರೋ ಕೆಲಸ ಮಾದರಿಯಾದದ್ದು.